ಭಾರತೀಯ ಚಿತ್ರರಂಗದಲ್ಲಿ ದಕ್ಷಿಣ ಭಾರತದ ಸಿನಿಮಾಗಳ ಆರ್ಭಟ ಮುಂದುವರೆದಿದೆ. ಆರ್ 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 ಸಿನಿಮಾದ ಬಳಿಕ ಕೆಜಿಎಫ್ 2 ಸಿನಿಮಾ ಬಾಕ್ಸ್ ಆಫೀಸ್ ನಡುಗುವಂತೆ ಮಾಡುತ್ತಿದೆ. ಕನ್ನಡದ ಪ್ಯಾನ್ ಇಂಡಿಯಾ ಸಿನಿಮಾ ಒಂದು 15ನೇ ದಿನವೂ ಹೊಸ ಸಿನಿಮಾಗಳಿಗೆ ಟಕ್ಕರ್ ಕೊಡುತ್ತಿರೋದು ನೋಡಿದ್ರೆ ಅತಿ ಶೀಘ್ರದಲ್ಲಿ 1000 ಕೋಟಿ ಕ್ಲಬ್ ಸೇರಬಹುದು ಅನ್ನುವ ನಿರೀಕ್ಷೆ ಮಾಡಲಾಗ್ತಿದೆ. ಕನ್ನಡದ ಪ್ಯಾನ್ ಇಂಡಿಯಾ ಸಿನಿಮಾ ಕೆಜಿಎಫ್ 2 ವಿಶ್ವದ ಮೂಲೆ ಮೂಲೆಯಲ್ಲೂ ಸದ್ದು ಮಾಡುತ್ತಿದೆ. ಕಳೆದ 2 ವಾರಗಳಿಂದ ಬಾಕ್ಸ್ ಆಫೀಸ್ ನಲ್ಲಿ ತನ್ನದೇ ದರ್ಬಾರ್ ನಡೆಸಿದೆ. ಈ ಸಿನಿಮಾ ಅದ್ಯಾರೇ ಬಂದರೂ ತನ್ನ ವೇಗವನ್ನು ಮಾತ್ರ ಕಡಿಮೆ ಮಾಡಿರಲಿಲ್ಲ. ಹೀಗಾಗಿ 15ನೇ ದಿನದ ಗಳಿಕೆ ಬಗ್ಗೆ ಸಹಜವಾಗಿಯೇ ಕುತೂಹಲ ಮೂಡ್ತಾ ಇದೆ. ಈ 15 ದಿನಗಳಲ್ಲಿ ಕೆಜಿಎಫ್ 2 ಕಲೆಕ್ಷನ್ ಎಷ್ಟು ಮಾಡಿದೆ, 1000 ಕೋಟಿಗೆ ಇನ್ನೆಷ್ಟು ಬೇಕು ಅನ್ನುವ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ವಿಶ್ವದುದ್ದಕ್ಕೂ ಸಂಚಲನ ಸೃಷ್ಟಿಸಿದ ಕೆಜಿಎಫ್ 2 ಸಿನಿಮಾ 15 ದಿನಗಳಿಂದ ಬಾಕ್ಸ್ ಆಫೀಸ್ ನಲ್ಲಿ ನಿರಂತರ ಕಲೆಕ್ಷನ್ ಮಾಡಿದೆ. ಹೆಚ್ಚು ಕಡಿಮೆ 14ನೇ ದಿನ ಎಷ್ಟು ಗಳಿಕೆ ಮಾಡಿತ್ತೋ 15ನೇ ದಿನದ ಗಳಿಕೆಯು ಅಷ್ಟೇ ಇದೆ. ಟ್ರೇಡ್ ಅನಾಲಿಸ್ಟ್ ಪ್ರಕಾರ ಕೆಜಿಎಫ್ 2 ಸಿನಿಮಾ 15ನೇ ದಿನ 10.90 ಕೋಟಿ ಕಲೆಕ್ಷನ್ ಮಾಡಿದೆ ಎನ್ನಲಾಗಿದೆ. ಕೆಜಿಎಫ್ 2 ಸಿನಿಮಾ ಬಾಕ್ಸ್ ಆಫೀಸ್ ನಲ್ಲಿ 14 ಹಾಗೂ 15ನೇ ದಿನ ಸ್ಟಡಿ ಆಗಿದೆ. 14ನೇ ದಿನಕ್ಕಿಂತ 15ನೇ ದಿನ ಕಲೆಕ್ಷನ್ ವಿಚಾರ ಕಡಿಮೆಯಾಗಿದ್ರು ಇದು ಹೀಗೆ ಮುಂದುವರೆದರೆ 1000 ಕೋಟಿ ದಾಟಲು ಇನ್ನೂ ಒಂದು ವಾರ ಬೇಕಾಗಬಹುದು ಎನ್ನಲಾಗ್ತಿದೆ. 15ನೇ ದಿನ ಕೆಜಿಎಫ್ 2 10.90 ಕೋಟಿ ಗಳಿಸಿದ್ದು ಟ್ರೇಡ್ ಅನಾಲಿಸ್ಟ್ ಕಲೆಕ್ಷನ್ ಅನ್ನ ಅಪ್ಡೇಟ್ ಮಾಡಿದ್ದಾರೆ. ಮನೋಬಾಲ ವಿಜಯ್ ಬಾಲನ್ ಪ್ರಕಾರ ಕೆಜಿಎಫ್ 2 2 ವಾರಗಳಲ್ಲಿ 943 ಕೋಟಿ ಗಳಿಸಿದೆ ಎಂದಿದ್ದಾರೆ. ಆದರೆ ಇನ್ನೊಂದು ಮೂಲದ ಪ್ರಕಾರ ಸಿನಿಮಾ 968 ಕೋಟಿ ಗಳಿಸಿದೆ ಎನ್ನಲಾಗಿದೆ.